ಮಾತೆ, ಈ ಸುದಿನ ಅದೆಂತಹ ಸಂತೋಷದ ಸುದಿನ. ಈ ದಿವಸ ನನ್ನ ಸ್ವಾಮಿಯ ಪಟ್ಟಾಭಿಷೇಕ ಮಹೋತ್ಸವ. ಆದ ಕಾರಣ ಭೂಸ್ವರೂಪರಿಗೆ ದಾನ ಧರ್ಮಾದಿಗಳನ್ನು ಕೊಟ್ಟು ಅವರ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾಗಿದೆ. ಮಮ ಪ್ರಾಣಿ ಭೂಷಿತೋತ್ತಮರಿಗೆ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯಕ್ಕೆ ಭಾಗಿಯಾಗಿರುವಳು. ಈಗ ನನಗೆ ಒದಗಿರುವ ಈ ಅಮಂಗಳ ವಾರ್ತೆಯನ್ನು ಈಕೆಗೆ ಹೇಗೆ ತಿಳಿಸಲಿ? ಸೀತಾ, ಜಾನಕಿ, ಸೀತಾ
ಮಂತಿ ಆಗಿದೆ.
ಸೀತಾ. ಇದೇನು ಪ್ರಿಯ ಈ ನಿಮ್ಮ ಮುಖಾರವಿಂದವು ಈ ರೀತಿಯಾಗಿ ಕಲಾಹೀನವಾಗಿರಲು ಕಾರಣವಾದರೆ? ಭಾರತ ನಿಗೆ ರಾಜವನ್ನು
ಕಾಲದಲ್ಲಿ ನಮ್ಮ ತಂದೆಯವರಿಗೆ ಕೈಕಾ ಮಾತೆಯವರು ಸಹಾಯ ಮಾಡಿದ್ದರು. ಮಾಡಿದ ಸಹಾಯಕ್ಕೆ ನಮ್ಮ ತಂದೆಯವರು ಎರಡು ವರಗಳನ್ನು ಕೊಟ್ಟಿದ್ದರಂತೆ. ಅವುಗಳನ್ನು ಈ ಸಂದರ್ಭದಲ್ಲಿ ಕೇಳಿಕೊಂಡಿದ್ದಾರೆ. ಆ ವರಗಳ ಯಾವುದು ಸ್ವಾಮಿ? ಸೀತಾ, ಮೊದಲನೆಯ ವರಕ್ಕೆ ನನಗೆ ನಿಶ್ಚಿತವಾದ ಪಟ್ಟಾಭಿಷೇಕವನ್ನು ತಪ್ಪಿಸಿ ತನ್ನ ಮಗ ಭರತನಿಗಾಗಬೇಕೆಂತಲೂ. ಪರಮಾತ್ಮ! ಹೌದು ಸೀತಾ, ಇನ್ನು ಎರಡನೇ ವರಕ್ಕೆ ನಾನು ನಾರು ಮುಡಿಯನ್ನುಟ್ಟು ಜಟಾವಲಗಲ ದಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕು. ಹೌದು ಸೀತಾ, ಹೌದು, ನಾನು ಈ ದಿನವೇ ವನವಾಸಕ್ಕೆ ಹೊರಡಬೇಕಾಗಿದೆ. ನಾನು ಬರುವ ತನಕ ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡು ಇಲ್ಲೇ ಆದರೂ ಇರು, ಅಥವಾ ನಿಮ್ಮ ತಂದೆಯ ಮನೆಯಲ್ಲಾದರೂ ಇರು. 14 ವರ್ಷ ವನವಾಸವನ್ನು ಜಾಗ್ರತೆಯಾಗಿ ಮುಗಿಸಿಕೊಂಡು ಬಂದು ಬಿಡುತ್ತೇನೆ ಸೀತಾ. ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ, ನಿಮ್ಮನ್ನಾಗಲಿ ಬದುಕಲನ್ನಿಂದ ಸಾಧ್ಯವಿಲ್ಲ ಸ್ವಾಮಿ. ನಾನು ನಿಮ್ಮ ಸಂಕಟ ಬರುವೆನು ಹೋಗಿದ್ದೀಯಾ? ಬೇಡ ಸೀತಾ, ಬೇಡ, ವನವಾಸದ ಆಜ್ಞೆ ನನಗೆ ಮಾತ್ರ. ನೀನು ಸುಮಕೋಮಲೆ, ಹರಮನೆಯಲ್ಲಿ ಸುಖವಾಗಿ ಬೆಳೆದವಳು. ಕಾಡಿನಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿಯುವುದನ್ನು, ಗೆಡ್ಡ ಗೆಣಸುಗಳನ್ನು ತಿನ್ನುವುದನ್ನು ನನ್ನ ಕಣ್ಣುಗಳಿಂದಲ ನೋಡಲಾರನು ಸೀತಾ, ನೋಡಲಾರು. ನನ್ನನ್ನು ಬೀಳ್ಕೊಡು, ಬಹುಬೇಗ ಬಂದು ಬಿಡುತ್ತೇನೆ. ಸೀತಾ, ಶಾಂತಳ, ಶಾಂತಳ, ನಿಮ್ಮ ಸಂಕಟವೇ ಬರುವೆನು ಸ್ವಾಮಿ. ವಿಧಿ ಇಚ್ಛೆ ಇದ್ದಂತಾಗಲಿ, ಮಾತಾ ಪಿತೃಗಳ ಆಶೀರ್ವಾದವನ್ನು ಪಡೆದು ಮುಂದೆ ಹೋಗೋಣ. ಅಗ್ರಜ ನಮಸ್ಕರಿಸುವೆನು. ಲಕ್ಷ್ಮಣ, ನಿನಗೆ ಮಂಗಳವಾಗಲಿ. ಮಾತೆಯವರಿಗೂ ನನ್ನ ಪ್ರಣಾಮಗಳು. ಮಂಗಳವಾಗಲಿ. ಇದೇನಣ್ಣ ಈ ದಿನ ನಿಮ್ಮ ಪಟ್ಟಾಭಿಷೇಕವೆಂದು ತಿಳಿದು ಪಟ್ಟಣದ ಜನರೆಲ್ಲರೂ ಸಂತೋಷಭರಿತರಾಗಿರುವರು. ಹೀಗಿರುವಾಗ ನೀನು ಖಿನ್ನ ಮನಸ್ಕನಾಗಿ ಮಾತೆಯವರ ಸಂಗಡ ಪಾದಚಾರಿಯಾಗಿ ಬರಬೇಕಿತ್ತೆ. ಅಣ್ಣ ಹೇಳಿದ್ದರೆ ನಾನೇ ರಥವನ್ನು ತೆಗೆದುಕೊಂಡು ಬರುತ್ತಿದ್ದೆನು. ಲಕ್ಷ್ಮಣ, ನಿನ್ನ ವಾತ್ಸಲ್ಯದ ಮಾತನ್ನು ಕೇಳಿ ನನಗೆ ಸಂತೋಷವಾಗಿದ್ದರೂ ಸಹ ನಾನು ಹಿಂದಿನಿಂದ ಪಾದಚಾರಿಯಾಗಿ ಸಂಚರಿಸಬೇಕೆಂದು ನಿರ್ಧರಿಸಿದ್ದೆ. ಅಂದರೆ ನಿಮ್ಮ ಮಾತಿನ ಅರ್ಥ? ಸಹೋದರ, ಹಿಂದೆ ದೇವಾಸುರರಿದ್ದ ಕಾಲದಲ್ಲಿ ನಮ್ಮ ತಂದೆಯವರಿಗೆ ಕೈಕಾ ಮಾತೆಯವರು ಸಹಾಯ ಮಾಡಿದ್ದರು. ಮಾಡಿದ ಸಾಹಸಕ್ಕೆ ಮೆಚ್ಚಿ ಜನಕನು ಎರಡು ವರಗಳನ್ನು ಕೊಟ್ಟಿದ್ದರಂತೆ. ಕೇಳಿದ್ದೆನು? ಆ ವರಗಳನ್ನು ಈ ಸಂದರ್ಭದಲ್ಲಿ ಕೇಳಿಕೊಂಡಿದ್ದಾರೆ. ಏನೆಂಬುದಾಗಿ ಅಣ್ಣ? ಲಕ್ಷ್ಮಣ, ನನಗೆ ನಿಶ್ಚಿತವಾದ ಪಟ್ಟಾಭಿಷೇಕವನ್ನು ತಪ್ಪಿಸಿ ತಪ್ಪಿಸಿ ತನ್ನ ಮಗ ಭರತನಿಗಾಗಬೇಕೆಂತ. ಅಣ್ಣ! ಹೌದು ಸಹೋದರ, ಇನ್ನು ಎರಡನೇ ವರಕ್ಕೆ. ಲಕ್ಷ್ಮಣ, ಎರಡನೇ ವರಕ್ಕೆ ನಾನು ನಾರು ಮುಡಿನುಟ್ಟು ಜಟಾವಲ್ಕಲ ದಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿದ್ದಾರೆ. ಕೂಡದು ಅಣ್ಣ, ಕೂಡದು. ಮಾನವಿಲ್ಲದ ಅಣ್ಣ, ಮಾನವಿಲ್ಲದ ಮಾನವಿಲ್ಲದ
ಔತ್ಸರ್ಯ ವಿಷವಿರುತ್ತ ಕಾಳ ಸಪ್ಪಿಣಿ, ಆ ಕೈಕೆ ಮೋಹವೆಂಬ ವಿಷವು ತಲೆಗೇರಿ ಮುಂದಾಲೋಚನೆ ಇಲ್ಲದ ವಾಗ್ದಾನ ಮಾಡಿದ ಆ ವೃದ್ಧ ತಂದೆ ಮಾತನ್ನು ನೀನು ನಡೆಸಲೇ ಕೊಡದು. ಆ ಕ್ರೂರ ಪಿಶಾಚಿ ನೀನು ತೃಪ್ತಿಪಡಿಸಲು ಅಣ್ಣ, ನಿನಗೆ ಒಲಿದು ಬಂದಿರುವ ರಾಜ್ಯಲಕ್ಷ್ಮಿಯನ್ನು ತಿರಸ್ಕರಿಸಿ ಕಾಡಿಗೆ ಹೋಗುವುದೇ? ಕೀರ್ತಿ ಪರಾಕ್ರಮಗಳಿಂದ ಪ್ರಜಾರಂಜಿತನಾದ ಜ್ಯೇಷ್ಠ ಪುತ್ರನನ್ನು ಹಡವೆಗಟ್ಟಿ ಆ ಕನಿಷ್ಠ ಪುತ್ರನಿಗೆ ಪಟ್ಟ ಕಟ್ಟುವುದು ಯಾವ ಧರ್ಮವನ್ನಾದ ಧರ್ಮ? ಧರ್ಮ ಮಾರ್ಗವನ್ನು ಮೀರಿ ನಡೆಯುವಾತನು ತಂದೆಯಾಗಲಿ ಗುರುವಾಗಲಿ ಶಿಕ್ಷಾರರೆಂದು ಶಾಸ್ತ್ರವೇ ಹೇಳುತ್ತಿರುವುದು. ಹೀಗಿರುವಲ್ಲಿ ಧರ್ಮ ನೀತಿಗಳನ್ನು ಮೀರಿ ಹಿರಿಯ ಹೆಂಡತಿಗೆ ಮನಸೋತು ನಿರಪರಾಧಿಯಾದ ನಿನಗೆ ಅರಣ್ಯವಾಸವನ್ನು ವಿಧಿಸಿರುವ ಆ ತಂದೆಯಾದರೂ ಶಿಕ್ಷಾರ್ಹನಲ್ಲವೇ? ಆಜ್ಞಾಭಂಗಂ ನರೇಂದ್ರಾಣ ದಂಡಂ ಎಂಬ ಹಾರ್ಯೋಕ್ತಿಯಂತೆ ಅಗ್ರಜ, ನೀನೀಗ ಜನಕನ ಆಜ್ಞೆಯನ್ನು ತಿರಸ್ಕರಿಸಲೇಬೇಕು. ಅಥವಾ ನನಗನುಜ್ಞೆಯನ್ನು ಕೊಡುವಣ್ಣ. ಧರ್ಮಾತ್ಮನು ಕುಲಜ್ಯೇಷ್ಠನೂ ಆದ ನಿನ್ನಲ್ಲಿ ದ್ವೇಷ ಅಸೂಯೆಯಿಂದಲೂ ತನ್ನ ಮಗನ ಮೇಲಿನ ಮೋಹದಿಂದಲೂ ತನ್ನ ರಾಜ ಧರ್ಮಗಳನ್ನು ಉಲ್ಲಂಘಿಸಿ ತನ್ನ ರಾಜ್ಯ ಪದವಿಗೂ ಕ್ಷತ್ರಿಯ ಕುಲಕ್ಕೂ ಕಳಂಕವನ್ನು ತಂದ ಕುಲದ್ರೋಹಿ ಕೈಗೆ ಸೀಳಿಬಿಡ್ತೇನೆ. ಶಾಂತರಾಗು ತಮ್ಮ, ಶಾಂತನಾಗು. ದುಡುಕುವುದು ಪ್ರಾಜ್ಞರ ಲಕ್ಷಣವಲ್ಲ. ಮಾತಾ ಪಿತೃಗಳ ಆಜ್ಞೆಯನ್ನು ಪಾಲಿಸುವುದೇ ನಮ್ಮಗಳ ಕರ್ತವ್ಯ. ಅದರಂತೆ ನಾನು ವನವಾಸಕ್ಕೆ ಸಿದ್ಧನಾಗಿರುವನು. ನೀನಿಲ್ಲೇ ಇದ್ದು ಮಾತಾ ಪಿತೃಗಳ ಸೇವೆ ಮಾಡಿಕೊಂಡು ಅವರ ಪ್ರೀತಿಯ ಪಾತ್ರನಾಗು. ಸಾಧ್ಯವಿಲ್ಲವಣ್ಣ, ಸಾಧ್ಯವಿಲ್ಲ. ಲಕ್ಷ್ಮಣ, ಶಾಂತನಾಗು ಸಹೋದರ. ಸಾಧ್ಯವಿಲ್ಲ, ನೀನಿಲ್ಲದ
ಸಂಗಡ ಕರೆದುಕೊಂಡು ಹೋಗಬೇಕೆಂದು ಇದು ಬೇಡಿಕೊಳ್ಳುವೆನು. ಸಹೋದರ, ನೀನು ನನ್ನ ಸಂಗಡ ಬಂದರೆ ಧರ್ಮಲರಾದ ಮಾತಾ ಪಿತೃಗಳ ಸೇವೆ ಮಾಡುವರ ಯಾರಪ್ಪ? ಅಗ್ರಜ, ಮಾತಾ ಪಿತೃಗಳ ಸೇವೆ ಮಾಡಲು ಭರತ ಶತ್ರುಘ್ನರಿರುವರು. ಮೇಲಾಗಿ ಕೈಕ ಮಾತೆ ಇರುವಾಗ ನಾನಿದ್ದು ಫಲವೇನಲ್ಲ, ನಾನು ನಿನ್ನ ಸಂಗಡ ಬರುವೆನು. ಒಂದು ವೇಳೆ ನೀನು ನನ್ನನ್ನು ಕರೆದುಕೊಂಡು ಹೋಗದಿದ್ದ ಪಕ್ಷದಲ್ಲಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವೆನು. ಇದು ನಿನ್ನ ಪಾದದಾರಕ. ಶಾಂತನಾಗು, ಶಾಂತನಾಗು ತಮ್ಮ. ಎಂತಹ ಉಭಯ ಸಂಕಟ! ಜಾನಕಿಯು ನನ್ನ ಹಿಂದೆ ಬರುತ್ತಿರುವಳು, ನೀನು ಸಹ ಹಠ ಸಾಧಿಸಿ ಬರುತ್ತಿರುವೆ. ಎಡೆಯಿರಿ, ವಿಧಿ ಇಚ್ಛೆ ಇದ್ದಂತಾಗಲಿ. ಮಾತಾ ಪಿತೃ ಆಶೀರ್ವಾದವನ್ನು ಪಡೆದು ಹೊರಡು. ಹಠವನ್ನು ಸಾಧಿಸಿ ಪ್ರಚಂಡ ಮಾರಿಯಾಗಬೇಡ, ಪ್ರಚಂಡ ಮಾರಿಯಾಗಬೇಡ ಕೈಕ. ಇದು ಪ್ರಚಂಡ ಮಾರಿಯಾಗಬೇಡ. ನಿನ್ನ ಕೋರಿಕೆಯಂತೆ ನಿನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ ಮಾಡುತ್ತೇನೆ. ಆದರೆ ನನ್ನ ಮುತ್ತುರಾಮನನ್ನು ವನವಾಸಕ್ಕೆ ಹೋಗಬೇಡವೆಂದು ಒಂದು ಸಾರಿ ನಗುಮುಗದಿಂದ ಹೇಳು ಕೈಕ. ವಿಧವಾಗಿ ಬೇಡಿದರು ಅಷ್ಟೇ, ರಾಮನ ವನವಾಸಕ್ಕೆ ಹೋಗಲೇಬೇಕು, ಭರತನಿಗೆ ಪಟ್ಟಾಭಿಷೇಕವಾಗಲೇಬೇಕು. ಅಯ್ಯೋ, ಈ ವೇದನೆಯನ್ನು ಹೇಗೆ ಸಹಿಸಲಿ ರಾಮಚಂದ್ರ? ಮಗನೇ ಬಂದೆಯಪ್ಪ, ನಮಗೆ ವನವಾಸದ ಅನುಜ್ಞೆಯನ್ನು ಕೊಡಿ. ವನವಾಸದ ಅನುಜ್ಞೆ ಕುಮಾರ, ನಿನ್ನನ್ನಗಲಿ ಒಂದು ಕ್ಷಣವೂ ಬದುಕಿರಲಾನೆ ಮಗನೇ. ಇನ್ನು ಮುಂದೆ ರಾಮ ರಾಮ ಎಂದು ಯಾರನ್ನು ಕರೆಯಲಪ್ಪ? ಇನ್ನು ಕಾಲ ಮಿಂಚಿಲ್ಲ ನೋಡುತ್ತೇನೆ. ನನ್ನ ಸುಕುಮಾರನಾದ ಶ್ರೀರಾಮನನ್ನು ಒಂದೇ ಒಂದು ಸಾರಿ ನೋಡಬೇಕ. ಈ ಮುಖವನ್ನಾದರೂ ನೋಡಿ ವನವಾಸಕ್ಕೆ ಹೋಗಬೇಡವೆಂದು ಒಂದೇ ಒಂದು ಸಾರಿ ಕೈ ಮುಗಿದು. ಏನಿದು ತಂದೆಯೇ? 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯ ಮಾಡಿ ಕೆತ್ತದೆ 4 ಸುಪುತ್ರರನ್ನು ಪಡೆದ ನೀವು ಈ ಅಲ್ಪ ವಿಚಾರಕ್ಕೆ ಅಂಗಲಾಚಿ ಬೇಡಿದರೆ ಸ್ವರ್ಗದಲ್ಲಿರುವ ಪಿತೃಗಳು ನಾವಾಗಿ ನರಕಕ್ಕೆ ತಳ್ಳಿದಂತಾಗುವುದಿಲ್ಲ. ಶಾಂತರಾಗಿ ಜನಕ, ಶಾಂತರಾಗಿ. 14 ವರ್ಷ ವನವಾಸವನ್ನ 14 ದಿನಗಳಂತೆ ಕಳೆದು ಬರುತ್ತೇನೆ. ಈ ವ್ಯಸನವನ್ನು ಬಿಡಿ, ನಮ್ಮನ್ನು ಕಳುಹಿಸಿಕೊಡಿ. ದೀರ್ಘ ಸುಮಂಗಲಿಯಾಗಿ ಬಾಳುತ್ತಾನೆ. ನೀನು ಸಹ ಹೊರಟಿರುವೆ ತಾಯಿ, ದೀರ್ಘ ಸುಮಂಗಲಿಯಾಗಿ ಬಾಳಮ್ಮ. ಒಂದೇ ಗೃಹದಲ್ಲಿ ಎಷ್ಟೊಂದು ವ್ಯತ್ಯಾಸ. ಒಬ್ಬಳು ಸಕಲ ಸಿರಿ ಸಂಪತ್ತನ್ನು ತೊರೆದು ಪತಿಯ ಸಂಗಡ ವನವಾಸಕ್ಕೆ ಹೊರಡಲು ಸಿದ್ಧಳಾಗಿದೆ, ಇನ್ನೊಬ್ಬಳು ಪತಿಯ ಪ್ರಾಣ ಸಿದ್ಧಳಾಗಿದೆ. ಒಂದು ದಾನವ ಹೃದಯ, ಇನ್ನೊಂದು ದೇವತಾ ಹೃದಯ. ಒಂದು ಪಾಪದಿ ಜಲದಿ, ಇನ್ನೊಂದು ಪುಣ್ಯದ ನಿಧಿ. ಜನಕ, ಅಗ್ರಜನ ಸಂಗಡ ವನವಾಸಕ್ಕೆ ಹೊರಟಿರುವ ನನ್ನನ್ನು ಆಶೀರ್ವದಿಸಿ ಕಳಿಸಿ. ಮಗನೇ ಲಕ್ಷ್ಮಣ, ನೀನು ಸಹ ಹೊರಟಿರುವೆ. ನನ್ನದೊಂದು ಮಾತನ್ನು ನಡೆಸಿಕೊಡುವೆ ಯಾಕಂದ? ಹೇಳಿ ಜನಕ. ಶ್ರೀರಾಮನನ್ನು ನಿನ್ನ ತಂದೆ ಎಂದು ತಿಳಿದು ಸೀತಾದೇವಿಯನ್ನು ನಿನ್ನ ತಾಯಿ ಎಂದು ಗೌರವಿಸಿ ಅವರ ಸೇವೆಯನ್ನು ಮಾಡಿಕೊಂಡು ಅಗ್ರಜಾನಂದನವನ್ನು ಪಡೆ ಕುಮಾರ. ಆಗಬಹುದು ತಂದೆ. ಜನಕ,
ಶಾಂತರ ಸುಮಂತ್ರ ಮಹಾರಾಜ ವನವಾಸಕ್ಕೆ ಹೊರಟಿರುವ ಅಯೋಧ್ಯೆಯ ವನವಾಸಕ್ಕೆ ಹೊರಟಿರುವ ಶ್ರೀರಾಮಚಂದ್ರನ ಹಿಂದೆ ಅಯೋಧ್ಯೆಯ ಸಕಲ ಸಿರಿ ಸಂಪತ್ತುಗಳು ಹೋಗಲಿ. ಮಹಾರಾಣಿ ಅವರು ಏನೋ ಆಜ್ಞೆ ಮಾಡುವಂತಿದೆ, ಅದನ್ನು ಕೇಳಿಕೊಂಡೇ ಹೋಗಪ್ಪ. ಸಕಲವು ರಾಮನ ಹಿಂದೆ ಹೋದರೆ ಭರತನು ತಾನೇ ಆಳುವುದೇನು? ಹೋಗಲಿ ಬಿಡಿ, ರಾಮನೇ ರಾಜ್ಯವನ್ನಾಡಲಿ, ಭರತನೇ ಕಾಡಿಗೆ ಹೋಗಲಿ. ಇಲ್ಲವಾದರೆ ರಾಮನ ಹಿಂದೆ ಒಂದು ಹುಲ್ಲು ಕಡ್ಡಿಯೂ ಹೋಗಕೂಡದು. ರಾಮ, ವನವಾಸಕ್ಕೆ ಹೋಗುವ ನಿನಗೆ ಈ ಆಭರಣಗಳೇಕೆ? ಜನಕ, ವನವಾಸಕ್ಕೆ ಹೊರಟರೆ ನಮಗೇ ಬೇಕು ಈ ವಸ್ತ್ರಾಭರಣಗಳು. ಇದು ತಾಯಿ ಕೊಡುವ ನಾರಮುಡಿಯೇ ಶ್ರೇಷ್ಠ, ಅದನ್ನೇ ಕೊಡಿ ತಾಯಿ. ವಜ್ರ ಕವಚವೆಂದು ತಿಳಿದುಕೊಳ್ಳುತ್ತೇನೆ. ಲಕ್ಷ್ಮಣ, ನೀನು ಸಹ ನಿಮ್ಮ ಮಣ್ಣಲ್ಲಿ ಹಿಂಬಾಲಿಸುತ್ತಿರಲ್ಲ, ಇದೋ ತೆಗೆದುಕೋ. ಸೀತಾ, ನನ್ನ ರಾಮನು ಹೊರಟೇ ಹೋದನು. ಅಯ್ಯೋ, ಬೇಡ ಕೈಕ, ಬೇಡ ಬೇಡ ಕೈಕ, ಬೇಡ. ನನ್ನ ಮಾತನ್ನು ಕೇಳು. ಹಿಡಿದ ಹಠವನ್ನು ಸಾಧಿಸಿ ಪ್ರಚಂಡ ಮಾರಿಯಾಗಬೇಕು. ನಿನ್ನ ಕೋರಿಕೆಯಂತೆ ನಿನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ. ಬೇಡ ಕೈಕ, ರಾಮನನ್ನು ವನವಾಸಕ್ಕೆ ಹೋಗೆಂದು ಆಜ್ಞಾಪಿಸಬೇಡ ಕೈಕ. ಇದೋ ಕೈ ಮುಗಿದು ಬೇಡಿಕೊಳ್ಳುವೆನು. ಯಾವ ಸ್ವಾರ್ಥಕ್ಕಾಗಿ ಹಠ ಸಾಧಿಸುತ್ತಿರುವೆ? ಯಾವ ದುರ್ಬೋಧನೆಗಾಗಿ ಕಿವಿಗೊಟ್ಟೆ? ಅಡ್ಡ ತಾಯಿಗಿಂತ ಎಡಬಿಡದೆ ಸಾಕಿ ಸೊಲುವಿದ ನೀನು ನಿಷ್ಕರುಣೆಯಿಂದ ಅಡಬಿಗಟ್ಟುತ್ತಿರುವೆಯಾ? ಇಷ್ಟು ಕೇಳಿಕೊಂಡರೂ ನಿನ್ನ ಹೃದಯ ಕರಗಲಿಲ್ಲ. ಮಗನೆಂಬ ವಾತ್ಸಲ್ಯ ನಿನ್ನ ಮನಸ್ಸಿನಿಂದ ದೂರವಾಯಿತು. ಮಾರಿಯಾದವಳಿಗೆ ಈ ಹಠಮಾರಿತನ ಒಳ್ಳೆಯದಲ್ಲ. ಈ ಕೃತ್ಯವನ್ನು ನೋಡಿದರೆ ನಾಡೇಕೆ ಲೋಕವೇ ನಿರ್ಮಾಣವಾಗುವುದು.
ಕಾಣಿಸಿದಂತೆ ಕೈ ಕೈಕೆಯ ಪ್ರೀತಿ ನಿನಗೆ ನಿನ್ನನ್ನಲ್ಲ ಕೈಕ ನಿನ್ನನ್ನಲ್ಲ ಹೇ ಪಾಪಿದ ಶರತ ಹೇ ಪಾಪಿದ ಶರತ ವಿಷವನ್ನುಣ್ಣಿಸಿದೆ ಅತ್ಯಾರನು ಸ್ವಾಮಿ ಹೇ ಪಾಪಿ ದಶರಥ ಹೇ ಪಾಪಿ ದಶರಥ ನನ್ನ ನೋಡಿ ನಗುವುದು ಚಂದ್ರರಿರುವ ತನಕ ಈ ಕಳಂಕ ನಿನ್ನನ್ನು ಬಿಟ್ಟಿದಲ್ಲ ನಾಡೇಕೆ ಈ ಸೂರ್ಯ ಚಂದ್ರರಿರುವ ತನಕ ನಿನ್ನ ಕಳಂಕ ಬಿಟ್ಟಿದ್ದಲ್ಲ ಕೈಕಾ ನಾಡೇಶ್ವರ ಕೈಕಾ ಮುತ್ತು ರತ್ನಗಳನ್ನು ಧರಿಸಿ ಬಟ್ಟೆ ಪೀತಾಂಬರವನ್ನುಟ್ಟು ರತ್ನ ಖಚಿತವಾದ ಸಿಂಹಾಸನದ ಮೇಲೆ ಕೂತು ರಾಜ್ಯಭಾರ ಮಾಡಬೇಕಾದ ನನ್ನ ಕಂಡ ನಾರು ಮುಡಿಯನ್ನುಟ್ಟು ನಾಡನ್ನು ಬಿಟ್ಟು ನಾಡಿ ಕಾಡಿಗೆ ಹೋಗುವುದನ್ನು ಈ ಕಣ್ಣಿನಿಂದ ನೋಡಲಾಗುವುದಿಲ್ಲ ಕೈಕಾ ನೋಡಲಾಗುವುದಿಲ್ಲ ರಾಣೇಶ್ವರ ಈ ನಿಮ್ಮ ಮಾತುಗಳನ್ನು ಕೇಳಿ ನಗಬೇಕೋ ಅಳಬೇಕೋ ನನಗೊಂದೂ ಗೊತ್ತಾಗುತ್ತಿಲ್ಲ ಅಲ್ಲ ಆ ದಿನ ದೇವಾಸುರರ ಯುದ್ಧಕ್ಕೆ ನನ್ನನ್ನು ಹೇಗೆ ಕರೆದುಕೊಂಡು ಹೋದಿರಿ ಏಕೆ ಈ ನಿಮ್ಮ ಅರಮನೆಯಲ್ಲಿ ವೀರರು ಶೂರರು ಯಾರು ಇರಲಿಲ್ಲವೇ ಅಥವಾ ನನ್ನನ್ನು ಅರಕ್ಷಣವು ಬಿಡಲಾರದ ವ್ಯಾಮೋಹವೇ ಹೇಳಿ ಸ್ವಾಮಿ ಆ ದಿನ ಯುದ್ಧಕ್ಕೆಂದು ಕರೆದುಕೊಂಡು ಹೋದಿರಿ ನೀವೇ ವರಗಳನ್ನು ಕೊಟ್ಟಿರಿ ಕೇಳು ಎಂದಿರಿ ನಾನೀಗ ಕೇಳಿದೆನು ಇದರಲ್ಲಿ ನನ್ನ ತಪ್ಪೇನಿದೆ ಆಡಿದ ಮಾತನ್ನು ನೆರವೇರಿಸಿ ಕೊಡಲಾರದೆ ಈ ರೀತಿ ರೋಧಿಸುತ್ತಿರುವುದಲ್ಲ ನಾಚಿಕೆ ಆಗುವುದಿಲ್ಲವೇ ಅಯ್ಯೋ ರಾಕ್ಷಸಿ ನನ್ನ ಒಡಲು ಉರಿದಂತೆ ನಿನ್ನ ಉಡಲು ಉರಿಯಬಾರದೆ ನಾಣೇಶ್ವರ ಏಳೇಳು ಜನ್ಮಕ್ಕೂ ನಿನ್ನ ಸದ್ಗತಿಯೇ ಇಲ್ಲದಂತಾಗಲಿ ಕೈಕಾ ಇಲ್ಲದಂತ ರಾಮ ರಾಮ ಕಡೆ ಸಾರಿ ನಿನ್ನ ಮುಖವನ್ನಾದರೂ ಒಂದು ಸಾರಿ ತೋರಿಸಪ್ಪ ನೋಡಿಕೊಂಡು ಹಾರೋದಾದರೂ ಆನಂದ ಪಡುತ್ತೇನೆ ರಾಮ ರಾಮ ನನ್ನ ಕಂದ ಬಾರಲೇ ಇಲ್ಲವಲ್ಲ ಎಲ್ಲಿ ವನವಾಸಕ್ಕೆ ಹೋಗುತ್ತೇನೆ ಎಂದು ಹೇಳಿದ ನಿಮ್ಮ ಮಗನಾದ ರಾಮನಲ್ಲಿ ಕರೆಸಿ ರಾಮನನ್ನು ರಾಮ ರಾಮ ಎಲ್ಲಿವೆ ಮಗನೇ ಬಾ ಕಂದ ಬಾ ಕೊನೆಯ ಸಾರಿ ನಿನ್ನ ಮುಖವನ್ನಾದರೂ ತೋರಿಸು ಮಗನೇ ಎಂತೋ ಕಳು
ಅಲಿ ಸುತರ ಶಾಂತರಾಜ.
ವಿಧಿಯಾಟ ವಿಪರೀತ ವಿಹುದೋ ಜಗವು ಸ್ವಾರ್ಥದಲ್ಲಿ ಸಿಲುಕಿಹುದೋ ಪಥವನರಿಯದೆ ದಿಟವ ತಿಳಿಯದೆ ಭ್ರಮೆಗಡಲೊಳು ಮುಳುಗಿಹುದೋ ಅಳಿವಿನಲ್ಚಿನಲ್ಲಿ ನಿಂತಿಹುದೋ ಜಗವು ಅಳಿವಿನ ಚಿನಲಿ ನಿಲ್ತಿಹುದೋ ರಘುಕುಲ ಸೋಮನ ಕಾನನಕ್ಕೆ ಕಳುಹಲಾರದೆ ಪುರದ ಜನರೆಲ್ಲ ಅಳುತ್ತ ರಾಮನ ಪಾದಕ್ಕೆರಗಿದರು. ರಾಮನು ಮೆಲ್ಲನೆ ಅವರೆಲ್ಲರನ್ನು ಮೇಲೆತ್ತಿ ಬಿಗಿದಪ್ಪಿ ಪುರಜನರೇ ಶಾಂತರಾಗಿರಿ, ಚಿಂತಿಸಬೇಡಿ. ಪಿತೃವಾಕ್ಯವನ್ನು ಪರಿಪಾಲಿಸುವುದೇ ನಮ್ಮಗಳ ಆದ್ಯ ಕರ್ತವ್ಯ. ಅದರಂತೆ ನಾವು ನಮ್ಮ ಕರ್ತವ್ಯದಲ್ಲಿ ನಿರತರಾಗಿದ್ದೇವೆ. 14 ವರ್ಷಗಳ ವನವಾಸವನ್ನು ಬಹುಬೇಗ ಮುಗಿಸಿಕೊಂಡು ಪುನಃ ನಿಮ್ಮನ್ನು ಸೇರುವೆವು ಎಂದು ಅಭಯವನ್ನಿಟ್ಟು
ಎಂದು ಅಭಯವನ್ನಿಟ್ಟು ಪತ್ನಿಯಾದ ಸೀತಾದೇವಿ ಅನುಜ ಲಕ್ಷ್ಮಣನೊಡಗೂಡಿ ಕಾನನಕ್ಕೆ ಹೊರಡಲು ಸಿದ್ಧನಾದನು. ಕಾನನಕ್ಕೆ ಹೊರಡಲು ಸಿದ್ಧನಾದನು. ನಡೆದನು ಶ್ರೀರಾಮಚಂದ್ರ ವನದೆಡೆಗೆ ಮೌನದಲ್ಲಿ, ನಡೆದನು ಶ್ರೀರಾಮಚಂದ್ರ, ನಡೆದನು ಶ್ರೀರಾಮಚಂದ್ರ, ನಡೆದನು ಶ್ರೀರಾಮಚಂದ್ರ. ವಿಧಿ